ನಮಸ್ಕಾರ ಎಲ್ಲರಿಗೂ. ಮನುಷ್ಯನಿಗೆ ಸಾಮಾನ್ಯವಾಗಿ ಕಾಡುವಂಥ ಕೆಲವು ಕಾಯಿಲೆಗಳಲ್ಲಿ ಈ ನೆಗಡಿ, ಕೆಮ್ಮು, ಕಫ ಇವು ಕೂಡ ಇವೆ. ಇವನ್ನು ಕೇರ್ಲೆಸ್ ಮಾಡಿದಷ್ಟು ಮುಂದೆ ನಮಗೆ ಬೇರೆ ಬೇರೆ ಸಮಸ್ಯೆಗಳಿಗೆ ದಾರಿ ಮಾಡಿ ಕೊಡ್ತವೆ. ಆದ್ದರಿಂದ ಇದನ್ನು ಆರಂಭದಲ್ಲೇ ಗುಣಪಡಿಸಲು ಮನೆಯಲ್ಲೇ ಸಿಗುವಂತಹ ಕೆಲವು ಸಾಮಗ್ರಿಗಳಿಂದ ಸುಲಭವಾಗಿ ಒಂದು ಕಷಾಯವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಟು ಅದರಲ್ಲಿ 2 ಗ್ಲಾಸ್ ಆಗುವಷ್ಟು ನೀರನ್ನು ತಗೊಳ್ಳಿ. ಆಮೇಲೆ ಅದಕ್ಕೆ ಒಂದು 4ರಿಂದ 5ರಷ್ಟು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿ ಹಾಕ್ಕೊಳ್ಳಿ. ಈಗ ಇದಕ್ಕೆ 4ರಿಂದ 5 ತುಳಸಿ ಎಲೆಗಳನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ 3 ಅಮೃತ ಬಳ್ಳಿ ಎಲೆಯನ್ನು ಹಾಕ್ಕೊಳ್ಳಿ. ಅದನ್ನು ಮುರಿದು ಹಾಕ್ಕೊಳ್ಳಿ. ನಂತರ 1 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಅಥವಾ ಕಾಳು ಮೆಣಸಿನ ಪುಡಿಯನ್ನು ಹಾಕಿ ಆಮೇಲೆ ಶುಂಠಿಯನ್ನು ಹಾಕ್ಕೊಳ್ಳಿ. ಈಗ ಒಂದು ತಟ್ಟೆಯನ್ನು ಮುಚ್ಚಿಡಿ ಮತ್ತು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಅದು ಕುದಿದು ಅರ್ಧದಷ್ಟು ಆಗಬೇಕು. ಅಲ್ಲಿ ತನಕ ಕುದಿಸ್ತಾ ಇರಿ. ನೋಡಿ, ಹೀಗೆ ಆಗಿದೆ. ಈಗ ಅರ್ಧಕ್ಕಿಂತ ಕಡಿಮೆನೇ ಇದೆ, ಪರವಾಗಿಲ್ಲ. ನೀವು ಇದನ್ನು ಹೀಗೆ ಕುಡಿಬೋದು, ಇಲ್ಲ ಬೆಲ್ಲ ಅಥವಾ ಸಕ್ಕರೆ ಹಾಕಿನೂ ಕುಡಿಬೋದು. ಸಕ್ಕರೆಗಿಂತ ಬೆಲ್ಲ ತುಂಬ ಒಳ್ಳೆಯದು. ಮತ್ತು ಇದನ್ನು ನೀವು ಒಂದಿನ ಮಾಡಿಟ್ಕೊಂಡ್ರೆ 2 ಹೊತ್ತಿಗೆ ಕುಡಿಬೋದು. ಅರ್ಧ ಲೋಟ ಮಾಡಿಕೊಂಡು, ಬೆಳಗ್ಗೆ ಅರ್ಧ, ಸಂಜೆ ಅರ್ಧ. ಇದರಿಂದ ತುಂಬ ಒಳ್ಳೆಯದು. ನೆಗಡಿ, ಕಫ ಬೇಗ ದೂರ ಆಗುತ್ತೆ. ಎಲ್ಲರೂ ಮನೆಯಲ್ಲಿ ಈ ಥರ ನಿಮಗೆ ಸಮಸ್ಯೆ ಇದ್ದಾಗ, ಶೀತ, ನೆಗಡಿ, ಕಫ ಇದ್ದಾಗ ಮಾಡಿಕೊಂಡು ಕುಡೀರಿ. ಎಲ್ಲರೂ ಖುಷಿಯಾಗಿರಿ. ಧನ್ಯವಾದಗಳು. ಕನ್ನಡದ ಏಕೈಕ ಮಹಿಳಾ ಚಾನೆಲ್ ಪ್ರತಿಮಾ ಟಿವಿಯನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ಪೇಜನ್ನು ಲೈಕ್ ಮಾಡಿ.